ಮ್ಯಾಲೆಲ್ಲ ಆರಿಸ್ತಾ ಇದ್ರು ಅದಾಗ ಎಲ್ಲೂ ಹೋಗಲ್ಲಪ್ಪ ಅವು ಥ್ಯಾಂಕ್ ಯು. ಲೋ ಆ್ಯಂಗಲ್ ತೆಗೀರಿ ಇಲ್ಲ ಇಲ್ಲ ಎಲ್ಲ ಲೋ ಆ್ಯಂಗಲ್ ತೆಗಿತಾರೆ ಗುರು ನಮ್ಮದೇ ಕ್ಯಾಮ್ರಾ ನೋಡ್ಬಿಟ್ಟು ವಿಶ್ ಮಾಡ್ತಾರೆ. ಹಾಕಿ ನಂಬರ್ 2 ಇವು ನಂಬರ್ 3 ನೋಡಿ ಈಗ ನಂಬರ್ 3 ನೋಡ್ಕೋ ಈಗ ಹಾಂ ಇದು ನೋಡಪ್ಪ ಪ್ರಕೃತಿ ಒಳಗಿರೋ ಒಂದು ನಿಮಿಷ ಪಡ್ಕೋತೀನಿ ಇದೆಲ್ಲ ಅಲ್ಲೆಲ್ಲ ಮೊದಲಲ್ಲಿ ಪೆಂಡಿಂಗ್ ನೋಡೋಣ. ನಂಬರ್ 4 ನೋಡಪ್ಪ ಇದು ಅಲ್ಲಿ ನೋಡು ಬಂತೇನಲ್ಲಿ ಇಲ್ಲಿ ಕೈ ಇತ್ತು ವೈರ್ ಇದು ಆಗುತ್ತೆ ಅಲ್ಲಪ್ಪ ಈ ಹೈಕಿಂಗ್ ಶಾರ್ಟ್ ತೊಗೊಳಕ್ಕೆ ಹೋಗೋದು ಇಲ್ಲ ಇಷ್ಟೇ ಸುಬ್ರಹ್ಮಣ್ಯ ಅವ್ರಿಗೆ ಘಾಟು ಸುಬ್ರಹ್ಮಣ್ಯ ಅಂದರೆ ಫೀಲ್ಡ್ ಆಗ್ಬಿಡುತ್ತೆ.
ಇನ್ನೊಂದು ರೈಲ್ ಬರುತ್ತೆ, ಇಲ್ಲೇ ಕ್ರಾಸಿಂಗ್ ಇದೆ ಅದು, ಇನ್ನೊಂದು ಟ್ರೈನ್ ಅದು. ವಾವ್, ಯಾವುದೋ ರೈಲ್ ನಿಂತಿದೆಯಪ್ಪ, ಇಂಜಿನ್ ನಿಂತಿದೆ, ರೈಲು ಏನೋ ಗೊತ್ತಿಲ್ಲ. ಎರಡು ಇಂಜಿನ್ ಹಾಕವನೆ. ತಗೊಂಡೋದ್ರು ನೆಟ್ವರ್ಕ್ ಹಾಕಿದಾರಲ್ಲ. ಬರೀ 61 ವಿಡಿಯೋ ಹಾಕಿದ್ದೀನಿ ಗುರು. ಓ ಹೆಂಗಿದೆ ನೋಡಪ್ಪ ಇದು.
ರಸ್ತೆ ಇದೆ ನೋಡಪ್ಪ ಇಲ್ಲಿ, ಧರ್ಮಸ್ಥಳ ಹೋಗೋ ರಸ್ತೆ ಸಿಕ್ತು ಇಲ್ಲಿ ಕೆಳಗಡೆ. ಗಾಬರಿ ಆಗ್ಬಿಟ್ಟು ಅವ್ನು ಯಾರು ನನ್ನ ಕಟ ಮಾಡ್ದೆ. ವೆಸ್ಟರ್ನ್ ಘಾಟ್ಸ್ ಇದು ಸಖತ್ತಾಗಿದೆ ಪ್ರಕೃತಿ. ಇದು ಏನು ಮಾಡುತ್ತೆ ಹೇಳು ನಮಗೆ ವೆಸ್ಟರ್ನ್ ಘಾಟ್ಸು? ಹೇಳೋಣ, ಹೇಳಪ್ಪ. ನೀನು ಬ್ಯಾಂಕು ಅಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ತಾ ಇದೀಯಾ? ಮಳೆ ಬರುತ್ತೆ, ಆಕ್ಸಿಜನ್ ಲೆವೆಲ್ ಹಾಂ, ಎಲೆಕ್ಟ್ರಾನಿಕ್ ಗುಡ್ಸ್ ಕಮ್ಮಿ ಆಗ್ತಾನೆ ಇರುತ್ತಲ್ಲಪ್ಪ, ಹೊಸ ಹೊಸ ಮಾಡಲ್ ಬರ್ತಿರುತ್ತೆ.